ನಾವು ನೋಡೋದಕ್ಕೆ ಖುಷಿ. ಅವಶ್ಯಕತೆ ಇಲ್ದ ಫೈಟ್ ಏನಕ್ಕೆ ಮಾಡಿಸ್ಬೇಕು ಆನೆಗಳ ಕೈಲಿ? ಸುಗ್ರೀವ ಫೈಟ್ ಕೊಡುತ್ತೆ. ಕರಡಿ ಒಂಟಿ ಆಯ್ತಾ ಕರಡಿ ಇನ್ನು ಮಸ್ತಿ ಬಂದ ಟೈಮಲ್ಲಿ ರೋಡಲ್ಲಿ ಎಲ್ಲ ತಿರುಗೋದು, ಈ ಬೈಕ್ ನಡ್ಸೋದು, ಜನಗಳಿಗೆ ನಡ್ಸೋದು ಸ್ವಲ್ಪ ಎದುರ್ಸಕ್ ನೋಡ್ತಿರುತ್ತೆ. ಏನೊಂದು 5 ವರ್ಷದ ಗ್ಯಾಪ್ ಒಳಗಡೆ ದಷ್ಟಪುಷ್ಟವಾಗಿ ತಿಂದು ಬೆಳೆದೇ ಬಿಟ್ಟು. ಭೀಮಾ ಬಂದಿದ್ದು ನಮ್ಮ ಭದ್ರವಾಗಿ ಗುಂಡ ಮತ್ತೆ ಮೌಂಟೇನ್ ಭೀಷ್ಮ ಇದೆಯಲ್ಲ, ಅವಾಗ ಕರಡಿದು ಸೈಜ್ ಮತ್ತೆ ಅಗ್ರೆಸಿವ್ ಇರ್ಲಿಲ್ಲ. ಕೆಲವು ಜನ ಅದಕ್ಕೆ ಕಣ್ ಕಾಣಲ್ಲ ಅಂದ್ರು, ಕೆಲವು ಜನ ಕಿವಿ ಕೇಳಲ್ಲ ಅಂದ್ರು.